ನನ್ನ ಮದ್ದು ಮಕ್ಕಳ ಕಲ್ಯಾಣಕ್ಕೆ ಆಗಮಿಸಿರುವ ಸರ್ವ ಗಂಧರ್ವರಿಗೂ ಸ್ವಾಗತ ಸುಸ್ವಾಗತ. ಇದು ಶುಭೋದಯದ ದಿವಸ ಇದು ಶುಭೋದಯದ ದಿವಸ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನೋ ಮಧುವಣಿಗರನು ನೋಡುವೆನೋ ಮಧುವಣಿಗರನು ನೋಡಿದೆನೋ ಮುದದಿ ಬೆಳಗುತ್ತಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ. ನಿನ್ನ ಸುತೇರ ಮನೋರಥ ಎಂಬ ತಂಗಾಳಿಯು ಕಲ್ಯಾಣದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತು ಈ ಕಲ್ಯಾಣ ಮಂಟಪಕ್ಕೆ. ಬ್ರಹ್ಮಚಾರಿರ ದರ್ಶನದಿಂದ ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು. ಜನ್ಮ ದಕ್ಷ ಬ್ರಹ್ಮ ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿದ ಆ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದು ಈ ಕಲ್ಯಾಣ ಮಂಟಪ. ಅದು ಅಲ್ಲದೆ ದೇವಶಿಲ್ಪಿಯು ತಾನು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಕಾಣುತ್ತಿರುವ ಈ ನಿನ್ನ ಬಹುಮಂದಿ ಪುತ್ರಿಯರು ಮಿಗಿಲಾಗಿ ಅದು ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹಾಋಷಿಗಳು ಹಾಗೂ ಮೊದಲಾದ ಋಷಿಗಳಿಂದ ಕೂಡಿದ ಈ ನಿನ್ನ ಕಲ್ಯಾಣ ಮಂಟಪದ ವೈಭವವನ್ನು ನಾನು ಏನೆಂದು ಹೇಳಲಿ, ತೊಳು ಏಕೆ ದಕ್ಷ ಬ್ರಹ್ಮ. ಈ ಮೂರು ಮೂರ್ತಿಗಳನ್ನು ಮುಂದಿರಿಸಿಕೊಂಡು ನಿನ್ನ ಸುತೇರ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರೀ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಅದೊಂದು ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿಲಿ ದಕ್ಷ ಬ್ರಹ್ಮ. ಕಳವೆತ್ತ ರಾಜ ಹಂಸನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಡೆದೇವ. ಮಧುವಣಿಗರನ್ನು ಮಾತನಾಡಿ ಹೆಸರಂತ ಋಷಿಗಳು ಸರ್ವೇಶ್ವರರೆಂದು ಹೊಗಳುತ್ತಿರುವ ಪರಮೇಶ್ವರನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಮೃಗದೇವ? ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಜಾಮಾತನೋ ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಧು ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ
ನನ್ನಭಿಷ್ಟ. ಶಾಂತಿಯಿಂದ ನೀ ನೋಡು ಮೃಗದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುದಿಗೊತ್ತಿ ಕಳೆಯುವಾಗ ನೀನಾಗವೇ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ಮತ್ತಾರು ನನಗೆ ಹಿತೈಷಿಗಳು? ಆಲೋಚಿಸು ದಕ್ಷಧೀರ. ನಾನು ನಿನ್ನ ಹಿತೈಷಿಯಾದನು ನಿನ್ನ ಅಂತರಂಗದ ಆಲೋಚನೆ ಎಂಬ ಮನೆಯಲ್ಲಿ. ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸರಿಯಾಗಿರುವ. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನಾಗ ಮಾಡಬೇಕು. ನೆರವೇರಿಸು ನಿನ್ನ ಸುಜತೆರ ಕಲ್ಯಾಣವನ್ನು. ಘನಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜಾಡಲ ನಿನ್ನ ಪುತ್ರಿಯರು. ಆಜ್ಞೆ. ಎಲೆ ಶಂಕರನೇ, ಬಾ. ನನ್ನ ಪುತ್ರಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸಿವೆಯಾ? ನನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ, ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೆ ನನ್ನ ಕಿರಿಯ ಮಗಳು ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆನು ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿಯಾದಳ ಕೈಲಾಸಕ್ಕೆ ರಾಣಿ. ಸತಿ ಎಂದರೆ ಮನ ಇಟ್ಟುವುದು. ಅಮರರ ತೇಜದಿಂದೆರೆವ ಅಮರರ ತೇಜದಿಂದೆರೆವ ಸಮುದಯ ಸೌಭಾಗ್ಯದಿಂದೆರೆವ ದಕ್ಷ ಲೋಕವಿದೋ ಅಮಿತ ಗುಣವತಿಯ ನಿಪಸತಿ ಅಮಿತ ಗುಣವತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ದಕ್ಷ ಬ್ರಹ್ಮ, ಅಮರ ಲೋಕದ ಜ್ಯೋತಿಯಾದಳ ಸತಿ ಎಂಬ ನಿನ್ನ ಮಗಳು. ಅದನ್ನು ವಿವೇಚಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ ದೇವ, ಧನ್ಯನಾದೆ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವಾಧಿಪತಿ ದೇವತೆ ದಕ್ಷದೇವ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವಾಧಿಪತಿ ದೇವನೇ. ಅಕ್ಷ ಸುಮಾಲೆಗೆ ಅಕ್ಷತೆ ಇಲ್ಲದೆ ದಕ್ಷದೇವ. ಅಕ್ಷ ಸುಮಾಲೆಗೆ ದಕ್ಷತೆ ಇಲ್ಲದೆ ಶಾಂತತೆಯಂ ಶಾಂಭವಿಯ ಕರುಣಿಸು ನೀ. ಶಾಂಭವಿಯ ಶಾಂತತೆಯಂ ಕರುಣಿಸು ನೀ. ಶಾಂತತೆಯಂ ಶಾಂಭವಿಯ ಕರುಣಿಸು ನೀ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇವ ದಕ್ಷಾಧಿಪತಿ ದೇವನೇ. ದಕ್ಷ ಸುಮಾಲಿಗೆ ವೀಕ್ಷಿಸಲಾಸದೆ ಅಕ್ಷ ಸುಮಾಲೆಗೆ ದಕ್ಷತೆ ಇಲ್ಲದೆ ಅಕ್ಷ ಸುಮಾಲೆಯ ವೀಕ್ಷಿಸಿ ನೋಡೆ ದಾಕ್ಷಾಯಿಣಿಯ. ದಾಕ್ಷಾಯಿಣಿಯ ಆಟ ಸುಮ
ದಾಕ್ಷಾಯಿಣಿಯ ಅಕ್ಷಸು ಮಾಲೆಯ ಶಾಂಭವಿಯ ಕರುಣಿಸು ನೀ ಬಾಸುರದಿಂ ಬಾಸಿಗದಿಂ ಭಾವಿಸು ನೀ ಬಾಸುರದಿಂ ಬಾಸಿಗದಿಂ ಭಾವಿಸು ನೀ ದಕ್ಷೇಂದ್ರ ದುರನೀರ ಗುಣಸಾಂದ್ರನೇ ದಕ್ಷಾಧಿಪತಿ ದೇವನೇ ದಕ್ಷೇಂದ್ರ ದುರನೀರ ಗುಣಸಾಂದ್ರನೇ ದೇವ ದಕ್ಷಾಧಿಪತಿ ದೇವನೇ. ದಕ್ಷದೇವ, ನಿನ್ನ ಸುತೆ ಸತಿಯೆಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಗಿ ಗೋಚರವಾಗುತ್ತಿರುವ ಶಿವಸಕ್ತಿನೊಂದು ಮಾಡುವ ಈ ಭಕ್ತಿಯನ್ನ ಲೋಕಕ್ಕೆ ಹರಡಿದ ನೀನೇ ಭಾಗ್ಯಶಾಲಿ ಅಲ್ಲವೇ? ಇದೆಲ್ಲ ಮೂರು ಮೂರ್ತಿಗಳದ ನಿಮ್ಮಗಳ ಕರುಣದೇವ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಲಬ್ರಹ್ಮ? ಕರುಣವೇನು? ಆಕಾಶ ತುಂತುರು ಮಳೆ ಹನಿಗಳಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕಾಗಿರುವುದು ಈ ದೇವತೆಗಳಿಗೆ. ಎಲೆ ಗಂಧರ್ವಪತಿಯಾದ ವಸುಂಧರ, ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಸೊಬಗೆಯಿಂದ ಮೆರೆಯುತ್ತಿರುವ ಪದ್ಮ ದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧದ ಪ್ರೇಮವೋ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ಅಲದಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸಿ ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧು ಹೊಣಿಗನಾಗು ಚಂದ್ರಮ್ಮ. ಮಧು ಒಣಿಗತನವನ್ನು ಮನವೆತ್ತಿ ತೋರುತ್ತಿದೆ ಈ ದಕ್ಷಲೋಕದಲ್ಲಿ. ಆ ಭಾಗ್ಯವನ್ನು ನೀನು ತಾನೇ ಕರುಣಿಸಬೇಕು ದಕ್ಷದೇವ. ಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಲು ಆರೋಹಿಣ ದೇವಿ, ಅಲ್ಲದೆ ನಿನಗೆ 27 ಪುತ್ರಿಯನ್ನು ಕೊಟ್ಟು ವಿವಾಹ ಮಾಡಿಕೊಡುವೆನು. ಕುಡಿವರಿ ತನ್ನ ಮನದಾಸೆ ಮಂದಾರವಲ್ಲಿಯ ಅಸುರಾಂಬ ತೆರೆದಂತೆ. ಅದೇಕೆ ಒಂದಾದ ಪ್ರಣಯ ಪ್ರೇಮವು ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿರಲಿ ಚಂದ್ರಮ್ಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮ ಇರಬೇಕು. ದಗದಗಿಸಲ್ ಕಾಲಾಗ್ನಿಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಸೂಲದಿಂ ದಗದಗಿಸುವ ದಕ್ಷ ವೀರನ ದಗದಗಿಸುವ ದಕ್ಷ ವೀರನ ದಗದಗಿಸುವ ಗೌಡ ಪ್ರತಿಜ್ಞೆಯಂ ಸಹಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢದ ಪ್ರತಿಜ್ಞೆ. ಇಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ ಆ ಸಾಂಬಶಿವನನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಅವನಿಗೆ ಕೃತಜ್ಞತೆ ಅರ್ಪಿಸು. ಯಾರಿಂದ ಯಾರು ಎದುರು ಈ ಕೃತಜ್ಞತೆ? ಸಭೋಫಲದಿಂದ ಬೆರೆಯುವ ಎಲೆಗೆ ಸಮಾನರಾಗಿಯ ದರೆಯೊಳಗೆ ಸುರರೊಳಗೆ ತಮೋಫಲದಿಂದ ಬೆರೆಯುವ ಎಲೆಗೆ ಸಮಾನರಾಗಿಯ ದರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರು ಏಕೆ? ಸುರರು ಎನಗೆ ಸಾಟಿಯೇ. ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಎನಗೆ ಸಾಟಿಯೇ. ದರೆಯೊಳ್ಳೆನಗೆ ಸಮನಾರಿಯರೇ, ದರೆಯೊಳ್ಳೆನಗೆ ಸಮನಾರಿಯೇ. ಸುರರ ಗೆಲ್ಲುವೆ ಸುಲಭದಿಂದಲೇ, ಸುರರ ಗೆಲ್ಲುವೆ ಸುಲಭದಿಂದಲೇ. ತಮೋಫಲದಿಂದ ಬೆರೆಯುವ ಎಲೆಗೆ ಸಮಾನರಾಗಿಯರು ದರೆಯೊಳಗೆ ಸುರರೊಳಗೆ ದರೆಯೊಳಗೆ. ಈ
ನಮ್ಮ ಮೇಳದ ಚದೀರ ಬ್ರಹ್ಮನು ಒಳೆಯ ದಿನದ ವೈದಿಕ ಈ ಜನಾರ್ದನನು ಮಾಯಾವಿ. ಬೃಹುದೇವ, ನಂಬೇದರೆ ನಂಬು, ನಂಬದಿದ್ದರೆ ಬಿಡು. ಎಲ್ಲವೋ ಮಾಯಾವಿ, ನಿನ್ನ ಮಾಯಾಜಾಲವು ನನ್ನ ಮುಂದೆ ಬಲಿಸದು. ಶಾಂತನಾಗು ಬಹುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುವೀರನಿಗೆ ಈ ದೇವತೆಗಳಿಂದ ಗೊತ್ತಾಗಬೇಕಾದ ಕಾರ್ಯವೊಂದಿಲ್ಲ. ಈ ದೊಡ್ಡ ಕಾಲವು ಸಮೀಪಿಸಿತು. ನಾಗಸರ್ಪದ ರತ್ನದೆಡೆಯಂತೆ ದೇವನಾರಿಯರು ಹಾರತಿಯನ್ನೆತ್ತಿ ಶಿವಸತಿಯ ವಿವಾಹವನ್ನು ಹಾರೈಸುತ್ತಿರುವರು. ಆದ್ದರಿಂದ ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ಧ್ವಜ ಸುರಿಸಿ ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಿರಬೇಕು. ಸೌಭಾಗ್ಯ ಸಾಲಿನಲ್ಲಿ ಮದುವೆಗಿರ್ತೀರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಕುಳಿತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ನಿಮ್ಮ ಹೂಮಾಲೆಗಳು ರಂಜಿಸಲಿ. ಅದರಲ್ಲಿ ಸತಿಯೇ ಮೊದಲನೇ ಸುತೆ. ಮಗಳೇ, ಏನೋ ಮನದಲ್ಲಿ
ದೇವಿ ಪದ್ಮವನ್ನು ಕರೆದುಕೊಂಡು ಬಾ.
ಜಗ ಜಗ ಜಗಿಸಿದೆ ದಕ್ಷ ಲೋಕದ ಚಂದ್ರನ ಕಲ್ಯಾಣ ಓ ಸುಂದರ ಕಲ್ಯಾಣ ಶಿವ ಸತಿಯರ ಕಲ್ಯಾಣ ಜಗ ಜಗ ಜಗಿಸಿದೆ ದಕ್ಷ ಲೋಕದ ಚಂದ್ರನ ಕಲ್ಯಾಣ ಓ ಸುಂದರ ಕಲ್ಯಾಣ ಶಿವ ಸತಿಯರ ಕಲ್ಯಾಣ ಮಂತ್ರಘೋಷದ ನಾದದಲ್ಲಿ ಹರುಷೋದ್ಧಾರಕ ಕೂಗಿನಲಿ ಪುರುಷೋತ್ತಮರ ಎದುರಿನಲಿ ಮಂತ್ರಘೋಷದ ನಾದದಲ್ಲಿ ಹರುಷೋದ್ಧಾರಕ ಕೂಗಿನಲಿ ಪುರುಷೋತ್ತಮರ ಎದುರಿನಲಿ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ವಿಧ ವಿಧ ತರದಲ್ಲಿ ಲೀಲೆಯ ಕೂಡಿದ ಈ ಶುಭ ದಿನದಲ್ಲಿ ಬಹು ಸಂಭ್ರಮದಲ್ಲಿ ವಿಧ ವಿಧ ತರದಲ್ಲಿ ಲೀಲೆಯ ಕೂಡಿ ಜಗ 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 ಜಗಿಸಿದೆ ದಕ್ಷ ಲೋಕದ ಚಂದ್ರನ ಕಲ್ಯಾಣ ಓ ಸುಂದರ ಕಲ್ಯಾಣ ಶಿವ ಸತಿಯರ ಕಲ್ಯಾಣ ಅಜ ಅರಿ ನೆರೆದಿಹ ಭೃಗುಮುನಿ ಅರಸಿ ನಾರದ ಬ್ರಹ್ಮರು ವೀಕ್ಷಿಸಿರುವ ಅಜಹರಿ ನೆರೆದಿಯ ಭೃಗುಮುನಿ ಅರಸಿದ ನಾರದ ಬ್ರಹ್ಮರು ವೀಕ್ಷಿಸುತ್ತಿರುವ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಯಕ್ಷ ಗಂಧರ್ವ ಕಿನ್ನರರೆಲ್ಲ ಪರಿ ಪರಿಯಿಂದಲಿ ಪರಿಶೋಧಿಸಿದ್ದೆ ಜಗ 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 ಜಗಿಸಿದೆ ದಕ್ಷ ಲೋಕದ ಚಂದ್ರನ ಕಲ್ಯಾಣ ಓ ಸುಂದರ ಕಲ್ಯಾಣ ಶಿವ ಸತಿಯರ ಕಲ್ಯಾಣ
Thank you.